ನನ್ನ ರಮಣೆಯಾಗಿ ರಂಜಿಸಿದರೆ ಇವರಂತ ಧ್ವನಿಗೂಡಿಸಿ ನಾನು ಎತ್ತಿ ಹಾಕಿ ದಕ್ಕಿಸಿಕೊಳ್ಳುವೆ ಆ ನನ್ನ ಸೋದರ ಮಾವ ದೇಸಾಯಿಗೌಡನ ಅಣ್ಣ ಆಭರಣದ ರಾಶಿಯನ್ನು ಆಮೇಲೆ ಅಗ್ನಿದೇವ ಜಮದಗ್ನಿ ನಾನು ಆಟವಾಡಿಸುವ ಆಳುಗಳು ರೇಣುಕಾ ಯಾರವರು? ನಾನೇ ನಿನ್ನ ಪಡೆದನ್ನ ದೇಸಾಯಿಗೌಡನ ಫ್ಯಾಕ್ಟರಿಯ ಮ್ಯಾನೇಜರ್, ಅದಲ್ಲದೆ ಅವನ ಸೋದರ ಆ ಸುರೇಂದ್ರ ಪಾಟೀಲ. ಓಹೋ, ಗೊತ್ತಾಯ್ತು. ಅದರಲ್ಲಿ ತಾವಿಲ್ಲಿಗೆ ಬಂದ ಕಾರಣ? ಬಂದ ಕಾರಣ ಹದಿನೆಂಟರ ರೇದ
ತಲೆಯನ್ನು ಒತ್ತು ಅಬಲೆ ಹೋಗಿ ಖಗೋಳವನ್ನೇ ಸುತ್ತಿ ಕೊರಳಿಗೆ ತಾಳಿ ಇಲ್ಲದೆ ಗೋಳಾಡುತ್ತಿರುವ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ನಿನ್ನ ಪತಿ ಆಗಲು ಬಂದಿರುವೆ. ನಚ್ಚಬಾಯಿ ಮತಿಹೀನ. ನಮ್ಮಣ್ಣಿನ ಫ್ಯಾಕ್ಟರಿ ಮ್ಯಾನೇಜರ್ ಎಂಬ ಮಾತ್ರಕ್ಕೆ ಮಹತ್ತೂರ್ ಬಂಡನಾಗಿ ಸಿದ್ಧವಾಗಿ ನಡೆಯುವ ನನ್ನ ಕೊರಳಿಗೆ ತಾಳಿ ಕಟ್ಟುವೆನೆಂದು. ಆಫ್ಟರ್ ಆಲ್ ನೀನಪ್ಪನ ಫ್ಯಾಕ್ಟರಿ ಮ್ಯಾನೇಜರ್. ನಾನ್ಯಾರು ಗೊತ್ತಾ? ನಾನು ಸುತ್ತೇನಹಳ್ಳಿ ಒಡೆಯನ ತಂಗಿ. ನಾನೇನು ಕೋಳಕಾಣದ ಕೇಳಿ ಹೆಣ್ಣಲ್ಲ. ಹೆಚ್ಚಿಗೆ ಮಾತನಾಡಿದ್ರೆ ಸುಮ್ಮನೆ ಹೊರಟು ಹೋಗೋ ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ರೇಣುಕಾ. ಅರೆಯದ ಯೌವನದಿ ತುಂಬಿ ತುಳುಕಾಡುತ್ತಿರುವ ನಿನ್ನ ದೇಹದ ಸುಖ ಸೌಂದರ್ಯವನ್ನು ಸವಿಯಲು ಬಂದಿರುವೆ. ಆ? ಅದು ನಿನ್ನ ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಂತ ನೀನು ತಿಳಿದುಕೋ. ಸಾಧ್ಯವಾಗುವುದನ್ನೇ ಸಾಧಿಸಲು ತೊಟ್ಟ ಛಲಗಾರನಾಗಿ ಸಟ್ಟು ಹೊಡೆದು ನಿಂತಿರುವ ಈ ಸುರೇಂದ್ರ ಪಾಟೀಲನಿಗೆ ಅಸಾಧ್ಯ ಎಂಬುದಲ್ಲ ಈ ಬ್ರಹ್ಮಾಂಡದಲ್ಲಿ. ಅಂದಾಗ ಕೇವಲ ಚೂಡಿ ಹಾಕಿದ ಮ್ಯಾಡನ್ನಾದ ನೀನೇನು ಮಹಾ ಹೆಣ್ಣನ ಮನೆಯಾಗಿ ಏಯ್! ದೂರ ಸದನಂತ ಮಾತನಾಡೋ ಶೋಣನಂತವನೇ. ನೀನಂತ ಕಾಮಾಂತ ನನ್ನ ಕೊಂದು ಕಳುವನ್ನೇ ಕೊರಳಿಗೆ ಹಾರ ಮಾಡಿ ಹಾಕಿಕೊಂಡಿರುವ ಆ ತಾಯಿ ಚಾಮಡಿ ಕೂಡ ನನ್ನ ಒಂದು ಹೆಣ್ಣು ಎಂಬುದನ್ನು ಮಾತ್ರ ಮರೆಯಬೇಡ. ಬಲ್ಲವರು ಬರೆದಿಟ್ಟ ಕತೆ ಕಾದಂಬರಿ ಓದಿ ರಾಮಾಯಣ ಮಹಾಭಾರತ ಕಂತೆ ಪುರಾಣ ಹೇಳಿ ಕಳೆದುಕೊಳ್ಳಬೇಡ ಈ ನಿನ್ನ ತಾಳಿಯ ಭಾಗ್ಯವನ್ನು. ನನ್ನ ಮಡಿಗೆ ಆಗುವನೆಂದು ನಿನ್ನ ಎತ್ತಮ್ಮನ ಸಾಕ್ಷಿಯಾಗಿ ನನಗೆ ವಚನ ಕೊಟ್ಟರೆ ಸುತ್ತೇಳುವ ಗುರು ಹಿರಿಯರ ಸಾಕ್ಷಿಯಾಗಿ ಆ ನನ್ನ ತಂದೆ ಗುರು ಸಿದ್ದೇಶ್ವರನ ಸಮ್ಮುಖದಲ್ಲಿ ಕಟ್ಟುವೆ ನಿನ್ನ ಕೊರಳಿಗೆ ಮಾಂಗಲ್ಯವನ್ನು. ಇದನ್ನು ತಿರಸ್ಕರಿಸಿ ಎಂದು ಈ ಜಗದ ಕಣ್ಣು ಎಂದು ನೀ ಹಾರಾಡಿದರೆ ಬಲಾತ್ಕಾರದಿಂದ ಮೂಡಿಸುವೆನು ನಿನ್ನ ಹೊಟ್ಟೆಯಲ್ಲಿ ಈ ಪಾಟೀಲನ ವಂಶದ ಕುಡಿಯನ್ನು. ಹಲೋ ಮಿಸ್ಟರ್ ಪಾಟೀಲ್. ಭಾರತ ನಾರಿಯರ ಬಾಳಿಗೆ ಬೆಂಕಿ ಬರೆಯುವ ನೀನೊಬ್ಬ ಈ ಸಮಾಜದಲ್ಲಿ ಹೇಳಿ ಗಂಡಸು. ಹೇಳಿ ಗಂಡಸು. ರೇಣುಕಾ, ನಿನ್ನಂತ ನೂರಾರು ಅರೆಯದ ಬಾಲೆಯರನ್ನು ಅನಾಭರಣದ ರಾಶಿಯಲ್ಲಿ ತೇಲಾಡಿಸಿ ಸ್ವತಃ ಹೇಳುವ ಅರಸನಾದ ಈ ಸುರೇಂದ್ರ ಪಾಟೀಲ ಮನಸ್ಸು ಮಾಡಿ ಕೆರಳಿದ ಕೇಸರಿಯಂತೆ ಗರ್ಜಿಸಿದರೆ ಜಿಂಕೆಯಂತೆ ಚೀರಿ ಎದರಿ ನನ್ನ ಬಂದಪ್ಪಿ ಬಿಡುವೆ ನನ್ನ ಕಾಮದ ಶರಪಂಜರದಲ್ಲಿ. ಏನು? ನಾನು ನಿನ್ನ ಕಾಮದ ಶರಪಂಜರದಲ್ಲಿ ಬೀಳಬೇಕಾ? ಹೇ ಮಿಸ್ಟರ್ ಪಾಟೀಲ್, ನಿನ್ನ ಕಾಮದ ಶರಪಂಜರದಲ್ಲಿ ಬೀಳಕ್ಕೆ ನಾನೇನೋ ಗತಿಗೆಟ್ಟ ಹೆಣ್ಣಲ್ಲ. ನೋಡು, ನಿನ್ನ ಕಾಮದ ಶರಪಂಜರಕ್ಕೆ ಈ ಗರ್ಜವ ಕಿಡಿಯಿಂದ ಸುಟ್ಟು ಬೂದಿ ಮಾಡುವೆ ನಿನ್ನರ ನಿಮಿಷದಲ್ಲಿ. ಹೆಣ್ಣಿಗೆಷ್ಟು ಸೇಡು ರೋಷ ಇರಬೇಕಾದರೆ ಗಂಡಿಗಿಲ್ಲವೆಂದು ತಿಳಿದಿರುವೆ. ಎಣ್ಣೆ ಸತ್ತರೂ ಮೀಸ ಬಾರದೇ ಇರುವ ನಿನಗೆ
ಬೇಕಾದರೆ ಗಂಡಿಗಿಲ್ಲವೆಂದು ತಿಳಿದಿರುವೆ ಹೆಣ್ಣೆ. ಚಟನಾರಿ ಈಶ್ವರನ ಕೊರಳಿಗೆ ಚಟನಾಗರನಾಗಿ ಸುತ್ತಿಕೊಂಡು ನರನಾಗರನಾದ ಈ ಪಾಟೀಲನನ್ನು ತಿರಸ್ಕರಿಸುವುದು ನನ್ನಾದ ನಿನ್ನ ಧರ್ಮವಲ್ಲ. ಬೆಳಕು ಬೇಗ ಬಾ, ಈ ಪಾಟೀಲನ ಕೈಯಾರೆ 10 ತೊಲೆ ಚಿನ್ನದ ಮಂಗಲವನ್ನು ಹೊರಡಿಸಿಕೊ. ಎಲ್ಲೋ ಕಟುಕ, ನೀ ತೋರಿಸುತ್ತಿರುವ ಈ ನಿನ್ನ 10 ತೊಲೆ ಬಂಗಾರ ನಾ ಮೆಟ್ಟಿ ಬಿಟ್ಟ ಹೊರಕು ಚಪ್ಪಲಿ ಸಮಾನ. ಮುಳ್ಳಿನಾಸರಾಗಿ ಮತ್ತೊಬ್ಬರ ಸೊತ್ತಾಗಿ ಬಿದ್ದ ನೀನು ಹತ್ತು ಮೀರಿ ವರ್ತಿಸುತ್ತಿರುವೆ ಬಂಡರಂಡೆ. ಮಾವಿನ ಹಣ್ಣಿನಂತೆ ಬಾಗಿ ನಿಂತ ಮಾಟಗಾರ್ತಿಯನ್ನೇ ನಿನ್ನ ಶೀಲ ಸವೇದೇ ಬಿಡಲಾರೆ. ಏನಿನ ಕೈ ಬಿಟ್ಟು ಮಗಳು ದುರಾತ್ಮ, ನೀನು ನೀಚ ಕೆಲಸಕ್ಕೆ ಕೈ ಹಾಕಿದ್ದ ನಿಜವಾದ್ರೆ ಎದ್ದು ಬಂದು ನಿನ್ನ ಹೊರ ತಿನ್ನುತ್ತಾರೆ ಈ ಸಮಾಜದ ವೀರ ಗರತಿಯರು. ಸಮಾಜ ಬೇಡುತ್ತ ಕೇಳು ನಿನ್ನ ಗರಿತಿ ಸಮಾಜದ ಕಥೆಯನ್ನು. ದೇವರಂತ ಗಂಡನಿದ್ದರು ಮೆಣ್ಣನ ಸುಖಕ್ಕಾಗಿ ತಾಳಿ ಕಟ್ಟಿದ ಗಂಡನನ್ನು ಕೊಂದು ಕಟಕಿಯನ್ನುಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಹಣದಾಸೆಗಾಗಿ ತಾಳಿ ಕಟ್ಟಿದ ಗಂಡನ ತಮ್ಮ ಅರ್ಥಾತ್ ಮೈದುನನಿಂದ ತನ್ನ ಚಪಲ ತೀರಿಸಿಕೊಳ್ಳುವ ವಲಸು ಆದರದ ಹೆಣ್ಣುಗಳಷ್ಟಿಲ್ಲ ನಿನ್ನ ಸಮಾಜದಲ್ಲಿ. ಹಗಲು ಹೊತ್ತಿನಲ್ಲಿ ಅಣ್ಣ ತಂಗಿ ಎಂದು ನಟನೆ ಮಾಡಿ ರಾತ್ರಿ ವೇಳೆಯಲ್ಲಿ ಅದೇ ಹೆಣ್ಣಿನೊಂದಿಗೆ ಸರಸವಾಡಿ ಕೊನೆಗೆ ಮಗುವಿಗೆ ಜನ್ಮ ನೀಡಿದ ಬಂಡರಂಡರಷ್ಟಲ್ಲ ಈ ನಿನ್ನ ಹಾಳು ಕಲಿಯುಗದಲ್ಲಿ. ಒಡ ಹುಟ್ಟಿದ ಅಣ್ಣ ತಮ್ಮಂದಿರ ಕತ್ತನ್ನು ಕೊರೆಸಿ ಶತ್ರುವಿನ ಬೆಲೆಯಲ್ಲಿ ಮತ್ತೆ ಸುಳ್ಳೆಯಾಗಿ ಬಿದ್ದ ನಿನ್ನಂತ ಸೋಗಲಾಡಿ ಹೆಣ್ಣುಗಳಷ್ಟಲ್ಲ ಈ ನಿನ್ನ ಕಲಿಗಾಲದ ಕಪ್ಪು ಯುಗದಲ್ಲಿ. ಅಂದಾಗ ನಿನ್ನ ಮಾನವಂಗ ತೆರೆ ಎರಿದು ಶೀಲವೆಂಬ ಶ್ರೀ ಮುದ್ರೆ ರತ್ನಕ್ಕೆ ಕರಿನಾಗರನಾಗಿ ಕಚ್ಚಿ ವಿಷಲೇಪಿಸಿದರು ಯಾವ ಗಡ್ತಿಯರು ಎದ್ದು ಬರಲಾರಲ್ಲ ಈ ನಿನ್ನ ಸಮಾಜದಲ್ಲಿ. ಎಲ್ಲವೂ ರಕ್ತಗತವಾಗಿ ಬಂದಿದೆ ಮಿಸ್ಟರ್ ಪಾಟಿಯರೇ. ಕೇಸಿಗೆ ತಿನ್ನುವ ಹೊಂದಿಗೆ ಸಿಟ್ಟು ಸೇಡಿನ ಮನೋಭಾವ ಇರಬೇಕಾದ್ರೆ ಸತತವಾಗಿ ಬೇಟೆಯಾಡುವ ಹುಲಿಗೆ ಸುಡಬಾರದು. ಶರವೇಗದ ಸರದಾರ ನನ್ನ ಅಣ್ಣ ಅಂತ ತಂಗಿಯಾಗಿ ಬಂದ ನನಗೆ ನಮ್ಮಣ್ಣ ಕಲಿಸಿದ್ದು ಸಮಯೋಚಿತ ಕಾರ್ಯ ಮಾಡುವ ಶುದ್ಧ ಬುದ್ಧಿಯನ್ನ. ಹೊರವರ್ತು ಹೊರಗಬೇಕು, ಬೆದೆ ನೋಡಿ ಬಿತ್ತಬೇಕು, ಹತ್ತುವ ಮೊದಲು ಕುದುರೆ ನೋಡಬೇಕು, ಬಿತ್ತುವ ಮೊದಲು ಹೊಲ ನೋಡಬೇಕು. ಅದರಂತೆ ಪಕ್ಕ ದೇಶಿ ಭಾಷೆನೆ ಹೇಳ್ತೀನಿ, ನಿನಗ ಹೊತ್ತು ನೋಡಿ ಹೊತ್ತ ಹಾಕ್ತೀನಿ ಅಂತ. ಮಿಸ್ಟರ್ ಪಾಟೀಲ, ಈ ರೀತಿ ಗರ್ತಿಯರ ಮಾನ ಕಳೆದಿರುವ ನಿನ್ನ ಹೆತ್ತ ತಾಯಿ ನಿನ್ನನ್ನು ಹಾದರ ಮಾಡಿ ನಿನ್ನನ್ನು ಹೆತ್ತಿರಬೇಕು. ಶಾಂತ
ಶ್ರೀಮಂತ ಕುಮಾರಿಯನ್ನು. ನನ್ನ ಈ ಕಾರ್ಯದಲ್ಲಿ ಅಕ್ಕ ಬಂದ ನೀನ್ಯಾರೋಲೇ? ನಿಮ್ಮಂತ ಕಟುಕ ಶ್ರೀಮಂತರ ಕಣ್ಣು ಕೀಳಲು ಸಿದ್ಧನಾಗಿ ಬಂದಿರುವ ಸೂರ ಜಮದಗ್ನಿ. ಲೇ ಜಮದಗ್ನಿ ಎಂಬ ಇಲಿ! ನಿಮ್ಮಂತ ಕಾಮಾಂಧರ ಪ್ರಾಣ ತೆಗೆಯಲು ಸಿದ್ಧನಾಗಿ ಬಂದಿರುವ ನಾನೊಂದು ನಿನ್ನ ಪಾಲಿನ ಹುಲಿ. ಲೇ ತುತ್ತು ಕೊಳ್ಳಿಗೂ ಗತಿ ಇಲ್ಲದ ಬಡ ಭಿಕಾರಿ, ನೀನು ನನಗೆದುರಾಗಿ ನಿಲ್ಲುವೆಯೋ? ಬಾಯಿ ಮುಚ್ಚು ಹೇಳಿ. ನಿನಗೆದುರಾಗಿ ನಿಲ್ಲುವುದಷ್ಟೇ ಅಲ್ಲ, ಬಡ ಭಿಕಾರಿ ಎಂದು ಸೊಕ್ಕಿನಿಂದ ಬೊಗಳುತ್ತಿರುವ ನಿಮ್ಮಂತ ಶ್ರೀಮಂತ ಕುನ್ನಿಗಳಿಗೆ ನಾನು ಹೀಗೆ ನಿಲ್ಲುತ್ತೇನೆ. ಲೇ ಪಟಿಲ, ಈ ಜಮದಗ್ನಿ ತನ್ನ ಬಡತನವನ್ನು ಹೊರದೊಗೆದು ಒಂದು ಸಲ ಸೇಡಿನ ಶರವೇಗದಲ್ಲಿ ಸಾಗಿದರೆ ಹೇಡಿಯಾದ ನಿನ್ನ ಗತಿ ನನ್ನ ಸೇಡಿನ ಕಿಡಿಗೆ ಆಹುತಿ. ಲೇ ಜಮದಗ್ನಿ, ಈ ಪಾಟೀಲನೆದುರಾಗಿ ನಿಲ್ಲುವುದು ಒಳ್ಳೆತಲ್ಲ. ಸುಮ್ಮನೆ ಹೊರಟೋಗೋ ಇಲ್ಲಿಂದ. ಹಾಗೆ ಹೊರಟು ಹೋಗಲು ಬಂದಿಲ್ಲ ಪಾಟೀಲ. ಅಸಹಾಯಕ ಸ್ಥಿತಿಯಲ್ಲಿದ್ದ ಈ ಹೆಣ್ಣನ್ನು ಕಾಪಾಡಲು ಬಂದಿರುವೆ. ಇವಳ ಮಾನ ಕಾಪಾಡಿ ಇವಳ ಮಾನ ರಕ್ಷಿಸಲು ಬಂದಿರುವೆ. ನನ್ನದೇ ಭಾವ ಮಾಡುತ್ತೇನೆಂದು ಬಂದ ನಿನ್ನಂತ ಎಷ್ಟೋ ಜನರು ಸತ್ತು ಸುಡುಗಾಡ ಸೇರಿದ್ದಾರೆ ಈ ಜೋಡು ಗುಂಡಿಗೆ ಪಾಟೀಲನ ಕೈಯಲ್ಲಿ. ಈ ಪಾಟೀಲನೆದುರಾಗಿ ನಿಲ್ಲುವುದು ಒಳಿತಲ್ಲ. ನಿಂತರೆ ಈಗ ನಿನ್ನ ಘಟವರುವುದು ಖಂಡಿತ. ಘಟ ಬಿತ್ತು ರಾಟ ಸಾಧಿಸೇ ಸಾಯುವ ಕೆಚ್ಚದೆ ಚಲಗಾರ ಈ ಜಮದಗ್ನಿ. ಹಗಲಿರುಳು ಸತ್ಯ ನ್ಯಾಯ ನೀತಿಗಾಗಿ ಹೋರಾಡಿ ಮುತ್ತೈದೆಯರಿಗೆ ಮುಖ್ಯ ಸ್ಥಾನ ಕೊಡಲು ಹುಟ್ಟಿ ಬಂದಿರುವೆ. ಈ ನಾಡ ತಾಯಿಯ ಉದರದಲ್ಲಿ ಈ ಗಂಡುಗೊಡಲೆಯೊಂದಿಗೆ, ಅದರಲ್ಲೂ ನನ್ನೆದುರಿಗೇನೆ ನೀನು ಗರತಿಯರನ್ನು ಕೆಣಕುತ್ತಿರುವೆ ಎಂದಾಗ ನಿನ್ನನ್ನು ದ್ಯಾಮವ್ವನ ಹರಿಕೆಯ ಕೋಣದಂತೆ ಓಡಿ ಆಡಿಸಿ ಕಡಿದು ನಿನ್ನ ರುಂಡ ತೆಗೆದು ನಮ್ಮೂರ ಅಗಸಿಯ ಬಾಗಿಲಿಗೆ ಕಟ್ಟಿ ಆ ರುಂಡಕ್ಕೆ ನಾ ಮೆಟ್ಟುವ ಮೆಟ್ಟಿನ ಸರ ಹಾಕಿ ಎದ್ದು ಗಂಡು ಹುಲಿಗಳ ಗದ್ದಲದಲ್ಲಿ ಗೆದ್ದ ಗಂಡು ಹುಲಿ ನಾನಾಗುವೆ. ಒಂದು ವೇಳೆ ನೀ ನುಡಿದ ಮಾತು ಸುಳ್ಳಾದರೆ ನನ್ನ ಪ್ರಾಣವನ್ನು ತ್ಯಾಗ ಮಾಡಿ ನಿನ್ನ ಮರಣದ ಭೀತಿಯನ್ನೇ ಅರೆದೊಗೆದು ಪ್ರಾಣದ ಭೀತಿಯನ್ನೇ ಅರೆದೊಗೆದು ಟಂಕ ಕಟ್ಟಿ ನಿಲ್ಲುವೆ ನಿನ್ನೆದುರಿಗೆ. ಲೇ ಜಮದಗ್ನಿ, ಇವಳಿಗಾಗಿ ಪ್ರಾಣ ತ್ಯಾಗ ಮಾಡಲು ಇವಳೇನು ನಿನ್ನ ಮನೆಯನ್ನಲ್ಲ. ಸುಮ್ಮನೆ ಹೊರಟೋಗೋ ಇಲ್ಲಿಂದ. ಅಸಹಾಯಕ ಸ್ಥಿತಿಯಲ್ಲಿದ್ದ ಈ ಹೆಣ್ಣನ್ನು ನಿನ್ನ ಕೈಯಲ್ಲಿ ಕೊಟ್ಟು ಹೋಗಲಿಕ್ಕೆ ನಾನೇನು ಹೇಳಿ ಅಲ್ಲಲೇ ಪಾಟೀಲ. ಈ ಹೆಣ್ಣು ಅಷ್ಟೇ ಯಾಕೆ, ಕಷ್ಟದ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿರುವ ಇಂಥ ಅಬಲೆ ಹೆಣ್ಣು ಮಕ್ಕಳು ಯಾರ ಮನೆಯವರೇ ಆಗಿರಲಿ ಅವರನ್ನು ಕೆಣಕಲು ಮುಂದಾದ ನಿಮ್ಮಂತ ಗೋಮುಖ ವ್ಯಾಘ್ರಗಳು ನೆತ್ತಿಯ ನೆತ್ತರ ಕುಡಿದು ಅಬ್ಬರಿಸಿ ಬರುತ್ತಿರುವ ನಿನ್ನ ದೇಹವನ್ನು ಇಬ್ಬಾಗ ಮಾಡಿ ಇದೆಲ್ಲವನ್ನು ಅರಿಯದ ವಿವೇಕಿ ನೀನಾದರೆ ಗಂಡಸಾಗಿ ಮುಂದಕ್ಕೆ ಇವಳ ಕೈ ಹಿಡಿಯಲು ಏಡಿ ಗಂಡಸೆ,
ಸರ್ಪವನ್ನು ನೀನ್ಯಾರನ್ನುವುದನ್ನು ಮರೆತು ಸಾಕು ಸೋದರನ ಸೊತ್ತಾಗಿ ಬಿದ್ದ ನೀನು ನಮ್ಮಂತವರಿಗೆ ಕಟ್ಟು ಹೊಡೆದು ನಿಲ್ಲುವ ಒಬ್ಬ ದೊಡ್ಡ ಶೂರನೇ. ಪಾಟೀಲ ಪಾಟೀಲ ಮಲಗಿದ ಕಾಳಿಂಗ ಸರ್ಪದ ಎಡೆ ತುಳಿದು ಕಚ್ಚಲಗಡೆ ಹತ್ತಿಸಿಬಿಟ್ಟೆ ಈ ಕಾಳಗೊಂಡಗಡ ಸರ್ಪವನ್ನು. ನನ್ನ ತಂದೆ ತಾಯಿ ಕತ್ತು ತೆಗೆದ ವ್ಯಕ್ತಿ ಯಾವನೇ ಆಗಿರಲಿ, ಅವನನ್ನು ದರದರನೆ ಎಳೆದು ತಂದು ಅವನ ರುಂಡ ತೆಗೆದು ನಮ್ಮೂರ ಅಗಸಿಗೆ ಕಟ್ಟಿ ಆ ರುಂಡಕ್ಕೆ ನಾ ಮೆಟ್ಟುವ ಮೆಟ್ಟಿನ ಸರ ಹಾಕಿ ಗಂಡು ಹುಲಿಗಳ ಗದ್ದಲದಲ್ಲಿ ಗೆದ್ದ ಗಂಡು ಹುಲಿ ನಾನಾಗಿ, ಒಂದು ವೇಳೆ ನೀ ನುಡಿದ ಮಾತು ಸುಳ್ಳಾದರೆ ಪಾಟೀಲ, ಆ ನನ್ನ ತಂದೆ ಬೂದೀಶ್ವರನ ಸಾಕ್ಷಿಯಾಗಿ ನಿನ್ನ ಗಂಟಲ ಕೊಳವೆಯನ್ನು ಕಡೆದು ರಕ್ತದ ಮೊಡವಿನಲ್ಲಿ ಮುಳುಗಿಸಿ ಬಿಡುವೆ. ಈ ನಾಡಿನ ಮುತ್ತೈದರ ಪಾದ ತೊಳಿಸದಿದ್ದರೆ ನನ್ನ ಹೆಸರು ಜಮದಗ್ನಿಯೇ ಅಲ್ಲ. ಸುತ್ತೇಳಿಗೆ ಶ್ರೀಮಂತ ಸಿಹಿಯವನಿಸಿಕೊಂಡಿರುವ ಆ ನನ್ನ ಮಾವ ದೇಸಾಯಿಗೌಡನ ಬೆಂಬಲ ನನಗಿರುವಾಗ ನನಗ್ಯಾರ ಭಯವಿಲ್ಲ ಈ ನಾಡಿನಲ್ಲಿ. ಇಂದು ಇವಳನ್ನು ನನ್ನಿಂದ ರಕ್ಷಿಸಿದ ಮಾತ್ರಕ್ಕೆ ನೀನೇನು ದೊಡ್ಡ ಸೂರ ಸರದಾರನೆಂದು ತಿಳಿಯಬೇಡ. ಇದರ ಸೇರನ್ನು ನಾನು ಈಗ ತೀರಿಸಿಕೊಳ್ಳದಿದ್ದರು ಮುಂದೆ ಶಿವನಾಗ ನಾನೆಂದು ಗಂಧದ ಗುಡಿ ನಾಟಕ ಪ್ರಯೋಗದಲ್ಲಿ ಚಕ್ರವರ್ತಿ ಎಂಬ ಕಾರಾಯಕ ನಾನಾಗಿ ಬಂದು ನಿನ್ನನ್ನು ಸಿಡಿಗೆ ಕಟ್ಟಿ ಸುಡುಗಾಡಕ್ಕೆ ಕಳಿಸದಿದ್ದರೆ ನನ್ನ ಹೆಸರು ಸುರಪತಿಯ ಇಂದ್ರ ಸುರೇಂದ್ರ ಪಾಟೀಲನೇ ಅಲ್ಲ. ಅದೇ ಗಂಧದ ಗುಡಿ ನಾಟಕ ಎಂಬ ಪ್ರಯೋಗದಲ್ಲಿ ನಿನ್ನನ್ನು ಈ ಪೃಥ್ವಿಯಿಂದ ಪರಲೋಕಕ್ಕೆ ಕಳಿಸಲಿಕ್ಕೆ ಪರಶಿವನೆಂಬ ಹೀರೋ ನಾನಾಗಿ ಬಂದು ನಿನ್ನ ದೇಹ ಮೆಟ್ಟಿ ಮುರಿಯುವುದೇ ನನ್ನ ಗುರಿ. ಹಾ, ಏನಮ್ಮ ತಾವು ಇಂಥ ಹೊತ್ತಿನಲ್ಲಿ? ನೋಡಿ, ಮನೆಯಲ್ಲಿ ಕೂತು ತುಂಬಾ ಬೇಸರವಾಗಿತ್ತು, ಅದಕ್ಕೆ ವಾಯು ಮೇರಕನ್ನು ಬಂದಿದೆ. ಈ ಕಡುಕನಿಂದ ಪಾರು ಮಾಡಿದ ನನಗೆ ಅನಂತ ಅನಂತ ಧನ್ಯವಾದಗಳು. ಓಹೋ, ಶ್ರೀಮಂತ ದೇಸಾಯಿ ಗೌಡನ ತಂಗಿ ರೇಣುಕ, ನಿನ್ನ ಮೇಲೆ ನಿನ್ನ ಮಾವನ ಕಾಮದ ಕಣ್ಣು. ಇರಲಿ ಇರಲಿ, ನಾನಿನ್ನು ಬರುತ್ತೇನೆ. ಹಾ, ನಿಂತುಕೊಳ್ಳಿ ಜಮದಗ್ನಿ. ನೋಡಿ, ಈ ನಿಮ್ಮ ಧೈರ್ಯ, ಶೌರ್ಯ, ಸಾಹಸವನ್ನು ಕಂಡು ನಾನು ನಿಮ್ಮನ್ನು ತುಂಬಾ ಮೆಚ್ಚಿಕೊಂಡಿದ್ದೇನೆ. ಅಂದರೆ ನಾನು ನಿಮ್ಮ ಕೈ ಹಿಡಿಬೇಕಂತ ಆಸೆ ಇಟ್ಟುಕೊಂಡಿದ್ದೇನೆ. ಛೇ ಛೇ, ಅಗರ್ಭ ಶ್ರೀಮಂತ ದೇಸಾಯಿ ಗೌಡನ ತಂಗಿಯ ಕೈ ಹಿಡಿಯುವ ಶಕ್ತಿ ನನಗೆಲ್ಲಿದೆ? ಮೇಲಾಗಿ ನಾನು ನಿಮ್ಮ ಅಣ್ಣನ ಆ ಜನ್ಮವೈರಿ. ಅದು ಅಲ್ಲದೆ ನಾವು ಬಡವರು, ನೀವು ಶ್ರೀಮಂತರು, ನಮಗೂ ನಿಮಗೂ ಎಲ್ಲಿಯ ಹೊಂದಾಣಿಕೆ? ದಯವಿಟ್ಟು ಆ ಮಾತನಾಡಬೇಡಿ. ನೀವು ನನ್ನ ಕೈ ಹಿಡಿದು ನಿಮ್ಮ ಹೆಂಡತಿಯನ್ನಾಗಿ ಮಾಡಿಸ್ಕೊಳ್ಳಿ ಅಂತ ನಿಮ್ಮ ಅಡಿ ಹಿಡಿದು ಬೇಡಿಕೊಳ್ಳುವೆ. ಎದ್ದೇಳು ರೇಣುಕಾ, ಈ
ಕಾಡ ದೇವತೆಯ ಸಮ್ಮುಖದಲ್ಲಿ ನಿನ್ನನ್ನು ನನ್ನ ಬಾಳ ಜ್ಯೋತಿಯನ್ನಾಗಿ ಮನಸಾರೆ ಸ್ವೀಕರಿಸಿದ್ದೇನೆ. ನಗು ನಗುತ್ತಾ ಹಾಡೊಂದು ಪ್ರೇಮ ಗೀತೆ. ದೊರೆಗಳ ಮಾತು ಮೀರುವುದುಂಟೆ, ಬನ್ನಿ ಹೀಗೆ. ಶಕುಂತಲೆ ಈ ನನ್ನ ಬಾಳಿಗೆ ನೀನಾದೆ ಕಾಣಿಗೆ. ಕವಿ ಗಾಳಿ ಭಾಷಣ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ. ಈ ವಿಷಯ ಸ್ವಲ್ಪ ದಿನ ಗೊತ್ತಾಗಿರಲಿ. ಸರಿ ರೇಣುಕಾ, ನಾನು ಮತ್ತೆ ಒಟ್ಟಿಗೆ ಹೋಗೋಣ. ನಡಿ.